ಒಂದೇ ಆಸ್ತಿ ಇರ್ಬೋದು, ನಿನ್ನ ಹತ್ರ ಹಣ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಇವೆಲ್ಲವನ್ನು ನೀನು ಬಿಟ್ಟು ಹೋಗ್ಬೇಕು. ಶಾಶ್ವತವಾಗಿರೋದು ದೇವರು, ಶಾಶ್ವತವಾಗಿರೋದು ಯಾರು? ದೇವರು. ಹಣ ಬಂದಾಗ ಒಂದು ರೀತಿ, ಹಣ ಇಲ್ಲದೆ ಇರುವಾಗ ಒಂದು ರೀತಿ, ಬಡತನ ಇದ್ದಾಗ ಒಂದು ರೀತಿ, ಮನೆ ಚೆನ್ನಾಗಾದ್ಮೇಲೆ ಒಂದು ರೀತಿ, ಈ ರೀತಿಯಾಗಿ ಉಸಿರು ಒಳ್ಳೆ ಆಗ್ಬೇಡ. ಏನಾಗ್ಬೇಡ? ಉಸಿರು ಒಳ್ಳೆ ಆಗ್ಬೇಡ. ಉಸಿರು ಒಳ್ಳೆ ಏನ್ ಮಾಡುತ್ತೆ ಹೇಳಿ? ಬಣ್ಣ ಬದಲಾಯಿಸ್ತಾನೆ ಇರ್ತದೆ. ದೇವರು ಇಷ್ಟಪಡಲ್ಲ. ನೀನು ಬಡತನದಲ್ಲಿ ಇರುವಾಗ ಯಾವ ರೀತಿ ಇದ್ದೋ, ದೇವರು ನಿನ್ನ ಆಶೀರ್ವದಿಸ್ತಾ ಆಶೀರ್ವದಿಸ್ತಾ ಹೋಗ್ತಿರುವಾಗ ದೇವರಿಗೆ ದೀನ ಭಯದಿಂದ, ದೀನ ಭಕ್ತಿಯಿಂದ, ದೀನ ಮನಸ್ಸಿನಿಂದ ಕರ್ತನಗಾಗಿ ಹೋಗು, ಕರ್ತನಗಾಗಿ ನಡಿ, ಕರ್ತನಗಾಗಿ ಜೀವಿಸು. ಏನೂ ಇಲ್ಲ ಈ ಲೋಕದಲ್ಲಿ, ಏನೇನೂ ಇಲ್ಲ ಈ ಲೋಕದಲ್ಲಿ, ಎಲ್ಲ ಶೂನ್ಯ. ಶೂನ್ಯದ ಜೀವನದಲ್ಲಿದ್ದೇವೆ ನಾವು. ನಿನ್ನೆ ನಾನು ಜಸ್ಟ್ ನಾನು ಹಂಗೆ ನಾನು ಕೂತ್ಕೊಂಡಿರುವಾಗ ಜೀವನನೇ ಒಂದು ಶೂನ್ಯ, ಝೀರೋ. ಈ ಲೋಕಕ್ಕೆ ಬರ್ತೀವಿ, ಜೀವನ ಮಾಡ್ತೀವಿ, ಸಾಂಸಾರಿಕ ಜೀವಿತಕ್ಕೆ ಕಾಲಿಡ್ತೀವಿ, ಮಕ್ಕಳನ್ನ ಬೆಳೆಸ್ತೀವಿ, ಆದ್ಮೇಲೆ ವೃದ್ಧಾಪ್ಯಕ್ಕೆ ಬರ್ತೀವಿ, ವಯಸ್ಸಾಗ್ತಾ ಇರುತ್ತೆ, ಅದಾದ ಮೇಲೆ ತಿರುಗಿ ಮಣ್ಣಿಗೆ ಸೇರ್ತೀವಿ. ಇಷ್ಟೇ ಜೀವನ. ಆದ್ರಿಂದ ಇಷ್ಟೇ ಜೀವನ ಅಷ್ಟೇ. ಇಷ್ಟರಲ್ಲಿ ಕೋಪ ಯಾಕೆ? ಇಷ್ಟರಲ್ಲಿ ದ್ವೇಷ ಯಾಕೆ? ಇಷ್ಟರಲ್ಲಿ ದೇವರಿಗೆ ವಿರುದ್ಧವಾಗಿ ನಡೆಯುವಂಥದ್ದು ಯಾಕೆ? ಕಾಂಪ್ರಮೈಸ್ ಮಾಡ್ಕೊಳ್ಳುವಂಥದ್ದು ಯಾಕೆ? ಇಷ್ಟು ಬಂದಂಗೆ ಜೀವನ ಮಾಡೋದು ಯಾಕೆ? ಮಾತ್ರವಲ್ಲದೆ ಒಬ್ಬರ ಮೇಲೆ ಒಬ್ರು ಕೋಪ ಮಾಡ್ಕೊಳ್ಳೋದು ಯಾಕೆ? ಇದೆಲ್ಲ ಬಿಟ್ಟು ಇರುವಂತ ಈ ಜೀವನವನ್ನ ಕ್ರಿಸ್ತನೊಂದಿಗೆ ಕಳೆ, ಕ್ರಿಸ್ತನೊಂದಿಗೆ ಕಳೆ. ಅದು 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 ಇಹ ಪರಗಳಲ್ಲಿಯೂ ಜೀವ, ಅದಕ್ಕೆ ಜೀವ ವಾಗ್ದಾನ ಉಂಟು. ಇಹ ಪರಗಳಲ್ಲಿ ಏನುಂಟು? ಅದಕ್ಕೆ ಜೀವ ವಾಗ್ದಾನ ಉಂಟು. ಮನುಷ್ಯ ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಅಹಂಕಾರ ಪ್ರಾಣ. ಮನುಷ್ಯ ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಮತ್ತೊಬ್ಬರ ಜೊತೆ ಸಮಸ್ಯೆ ಮಾಡ್ಕೊಳ್ಳಲ್ಲ. ಒಬ್ಬ ಮನುಷ್ಯ ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಭೆಯೊಂದಿಗೆ ಕರೆಕ್ಟ್ ಆಗಿರ್ತಾನೆ. ಆಮೇನ್. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ದೇವರಿಗೆ ಭಯಭಕ್ತಿಯಿಂದ ಜೀವಿಸು. ಎಷ್ಟೇ ಇರಲಿ ಜೀವನ ಶೂನ್ಯ. ಜೀವನ ಏನು? ಶೂನ್ಯ, ಝೀರೋ. ಆದ್ರೆ ಕ್ರಿಸ್ತನು, ಯೇಸು ನಮ್ಮ ಜೀವನದಲ್ಲಿ ಇದ್ರೆ ಮಾತ್ರವೇ ಅಪ್ರಮೇಯವಾದ ಜೀವಿತ. ಯೇಸು ನಮ್ಮೊಂದಿಗಿದ್ರೆ ಮಾತ್ರವೇ ಶ್ರೇಷ್ಠ. ಯೇಸು ನಮ್ಮೊಂದಿಗಿದ್ರೆ ಮಾತ್ರವೇ ಅಪ್ರಮೇಯವಾದ ಜೀವಿತ. ಯಾಕೆಂದ್ರೆ ಈ ಲೋಕ ಅಲ್ಲ, ಮುಂದಿನ ಲೋಕ, ಆ ಪರಲೋಕ ಸಂಸ್ಥಾನ. ಅಲ್ಲೋಯ್ಯ. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ಕ್ರಿಸ್ತನಿಗಾಗಿ ಜೀವಿಸ.